ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತು ನಾವು ಕ್ಯಾಂಪಿಂಗ್ ಸೈಟಿಗೆ ಹೋಗ್ತಾ ಇದ್ದೀವಿ, ಜಸ್ಟ್ ಡೇ ಔಟ್ ಫಾರ್ ದ ವೀಕೆಂಡ್. ಸೊ ಇವಾಗ ಊಟ ಎಲ್ಲ ಮುಗಿಸಿ ಸ್ಟೋರೀಸಲ್ಲಿ ವಿ ಆರ್ ಗೋಯಿಂಗ್ ಆನ್ ದ ವೇ ಇದ್ದೀವಿ. ಸೊ ಹಾಗೆ ವ್ಲಾಗ್ ಮಾಡೋಣ ಅಂದ್ಕೊಂಡೆ. ಸೊ ಹೋಗ್ತಾ ಹೋಗ್ತಾ ನಾನು ಇನ್ನೂ ನನ್ನ ಜೊತೆ ಕರ್ಕೊಂಡು ಹೋಗ್ತೀನಿ. ಸೊ ಕೀಪ್ ವೈಟಿಂಗ್, ಕೀಪ್ ವಾಚಿಂಗ್, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಸ್, ಸಿ ಯು. ಇನ್ನೂ ಲರ್ನಿಂಗ್ ಮೂಡಿ ಬಂದಂಗೆ ಕಾರಲ್ಲಿ ಆಗಲೇ ಒಂದು ರೌಂಡ್ ಡೆಮೋ ಆಯಿತು. ಏನಂತ? ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಟ್ರೆಕ್ಕಿಂಗ್ ಹೋಗ್ತಾ ಇದ್ದೀವಿ. ಹೌದಾ? ಅಷ್ಟಂಗೆ ನಾನು ಅಪ್ಡೇಟ್ ಕೊಡ್ತೀನಿ. ಸ್ಟೇ ಟ್ಯೂನ್. ಯೋ ನಾನು ಸುಸ್ತಾಡ್ತಾ ಇದ್ದೀನಿ, ಇನ್ನೂ ಕೇಳ್ತೀಯ? ರಜತ್ ಬಾಬಾ ಹಾಗೂ ಅವನ ಭಕ್ತಾದಿಗಳು. ಕ್ಯಾಮ್ರಾ ನೋಡಿ ಸ್ಮೈಲ್ ಮಾಡು. ಅವಳು ಆಮೇಲೆ ವಾಯ್ಸ್ ಆಗ್ತದೆ. ಇಲ್ಲ ಇಲ್ಲ ಇಲ್ಲ, ರಾ ರಾ ಒಳ್ಳೆ ನೀರು ನೀರು ವೈಫೈ ಕೊಡೋಲ್ಲ ಆಯಿತಾ. ಸೊ ಕಾಫಿ ಹಾಕಿದ್ದೀನಿ ಈಗ ಬಿಸಿ ನೀರು ಹಾಕಿದ್ದೀನಿ. ಸೊ ಹಾಕಾದ್ಮೇಲೆ ಒಂದು 30 ಸೆಕೆಂಡ್ಸ್ ಬಿಡಬೇಕು ಆಯಿತಾ. ಸೊ ಈಗ 30 ಸೆಕೆಂಡ್ಸ್ ಬಿಟ್ಟಾದ್ಮೇಲೆ ಕಂಪ್ಲೀಟಾಗಿ ಸ್ಟೋರ್ ಮಾಡಿ
ಸ್ಟಾರ್ಟ್ ಮಾಡಿ ಸ್ವಲ್ಪ ಸ್ಟಾಪ್ ಮಾಡಿ 30 seconds ವ್ಯಾಕ್ಯೂಮ್ ಮಾಡಕ್ಕೆ ಬಿಡಬೇಕು. It is called vacuum. So this will hold the coffee like that for 30 seconds. Understood? Super ತೆಗೆದ್ಬಿಡ್ತೀಯ. Just slight pressure. ಅಷ್ಟೇ. ಇದೇನು ಈ ಥರ